ಚಿರತೆ ಇರ್ತಾವೆ. ಚಿರತೆ ಏನು ಮಾಡಲ್ಲ. ಚಿರ್ತಾವ ಚಿರತೆವೆ. ಚಿರತೆ ಏನು ಮಾಡಲ್ಲ. ದಿನ ಕಾಡಿಗೆ ಹೋಯ್ತಾ ಇರ್ತಿದೆ. ಎಲ್ಲಿಯವ್ರು ನೀವು? ಬೆಂಗಳೂರು. ಒಬ್ಬರೇ ಬಂದಿದ್ದೀರಿ? ನಾವು ಒಬ್ಬನೇ ಓಡಾಡ್ತೀವಿ. ಗುಡ್ ಮಾರ್ನಿಂಗ್ ಫ್ರೀ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತು ರಾಮನಗರ ಹತ್ರ ಇರೋ ಒಂದು ಯಾವುದಾದ್ರೂ ಒಂದು ಬೆಟ್ಟ ಹತ್ರ ಹೋಗೋಣ ಅಂತ. ಜಸ್ಟು ಸುಮ್ಮನೆ ಒಂದು ರೈಡ್ ಅಷ್ಟೇ. ಸ್ವಲ್ಪ ನೇಚರ್ ಎಂಜಾಯ್ ಮಾಡೋಣ ಅಂತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಪ್ಪು ಬಾಸ್ ಮೂವಿ ರಿಲೀಸ್ ಆಯಿತು, ಜೇಮ್ಸು. ಫಸ್ಟ್ ಶೋ ಹೋಗಿದ್ದೆ. ಮೂವಿ ಚೆನ್ನಾಗಿದೆ. ಅಪ್ಪು ಬಾಸ್ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ. ಆ ಸ್ಟಂಟ್ಸು, ಆ ಫೈಟ್ಸು, ಫ್ಯಾನ್ ಸೆಂಟ್ರು ಹಬ್ಬನೇ ಮಾಡಿದ್ರು. ಫಸ್ಟ್ ಶೋ ಹೋಗಿದ್ದೆ ನಾನು. 6 ಗಂಟೆ 6:15 ಶೋ. ತುಂಬ ಚೆನ್ನಾಗಿತ್ತು. ಫುಲ್ ಥಿಯೇಟರ್. ಆ್ಯಕ್ಚುಲಿ ತುಂಬ ಥಿಯೇಟರ್ಸಲ್ಲಿ ಫಸ್ಟ್ 3-4 ಡೇಸ್. ಸೊ ಗುರುವಾರ ಬೆಳಗ್ಗೆ ರಿಲೀಸ್ ಆಗಿದ್ದು ಮೂವಿ. ಸೊ ಅಪ್ ಟು ಸ್ಯಾಟರ್ಡೆ ಸಂಡೇ ತನಕನೂ ಟಿಕೆಟ್ ಸೋಲ್ಡ್ ಔಟ್ ಆಗಿತ್ತು. ಲಕ್ಕಿ ನಂಗೆ ಸಿಕ್ತು. ನೋಡಿ. ಬಟ್ ಏನು ಆನೆಗಳು ಕಟ್ಟ ಇದೆಯಾ? ಆನೆ ಇಲ್ಲ, ಏನೂ ಇಲ್ಲ. ಯಾವ ಒಂದು ತಪ್ಪಿಸ್ಕೊಂಡ್ಬಿಟ್ಟೆ ಅಂತಾರೆ. ಆನೆ ಈಗ ಅದು ಓಡ್ಸೋರು ಇದ್ರು. ಆನೆ ಇರುತ್ತೆ, ಆನೆ ಇಲ್ಲ. ಬೇರೆ ಏನಿಲ್ಲ ಅಲ್ಲ. ಚಿರತೆ ಇರ್ತಾವೆ. ಚಿರತೆ ಏನು ಮಾಡಲ್ಲ. ಚಿರ್ತಾವ ಚಿರತೆವೆ. ಚಿರತೆ ಏನು ಮಾಡಲ್ಲ. ದಿನ ಕಾಡಿಗೆ ಹೋಯ್ತಾ ಇರ್ತಿದೆ. ಎಲ್ಲಿಯವ್ರು ನೀವು? ಬೆಂಗಳೂರು. ಒಬ್ಬರೇ ಬಂದಿದ್ದೀರಿ? ನಾವು ಒಬ್ಬನೇ ಓಡಾಡ್ತೀವಿ. ಅದಕ್ಕೆ ಜೊತೆಲಿದ್ರಿ ಸರ್ ಹೋಗೋದು. ಮೋಸ್ಟ್ಲಿ ಇಲ್ಲಿಂದ ಫುಲ್ ಆಫ್ ರೋಡ್ ಅನ್ಸುತ್ತೆ. ನೋಡೋಣ. ಎಷ್ಟು ಇಂಟೀರಿಯರ್ ಇದೆ ಅಂದರೆ ನೋಡಿ ಹೇಗಿದೆ ಜಾಗ. ಬಂದ್ವಿ ಬೆಟ್ಟಕ್ಕೆ. ಬೆಟ್ಟದ ಮಧ್ಯ ನಾವು ಬಂದೆವು. ಇಲ್ಲಿಗೆ ಬಂದೆವು. ಇದೆ ನಮ್ಮ ಬೆಟ್ಟ. ಇದು ಸನ್ರೈಸ್ಗೆ ಮಸ್ತ್ ಜಾಗ. ಈ ಕಡೆ ಸನ್ಸೆಟ್ ಕೂಡ ಸಕ್ಕತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಹೋಗ್ಬೋದು ಮುಂದಕ್ಕೆ, ಟ್ರೈ ಮಾಡೋಣ. ಬ್ಯೂಟಿಫುಲ್. ಸಕ್ಕತ್ತಾಗಿದೆ. ನೋಡಿ ಎಲ್ಲಿದ್ದೀವಿ ಅಂತ.
ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಮುಂದೆ ಬಂದೆ. ಮೋಸ್ಟ್ಲಿ ಇನ್ನೊಂದು ಬೆಟ್ಟ ಕಾಣಿಸ್ತಾ ಇದೆ, ಅಲ್ಲಿಗೆ ಹೋಗ್ಬೋದು ಅಂತ ಅನಿಸ್ತಿದೆ. ದಾರಿ ಹುಡುಕ್ತಾ ಇದ್ದೀನಿ. ಮೋಸ್ಟ್ಲಿ ಇದಲ್ವಾ? ಹಾಂ, ಅದೇ. ಇಲ್ಲೊಂದು ಅಪ್ಪಿದೆ, ಹಚ್ಬಿಡೋಣ. ಇಲ್ಲಿಗೆ ಬಂದ್ವಿ. ವಾಟ್ ಅ ಬ್ಯೂಟಿಫುಲ್ ಪ್ಲೇಸ್ ದಿಟ್ ಇಸ್. ವಾವ್, ಸೂಪರ್ ಕೂಲ್, ಜಸ್ಟ್ ಬ್ಯೂಟಿಫುಲ್. ವಾವ್, ಮೋಸ್ಟ್ಲಿ ಸೈಡ್ ಸ್ಟ್ಯಾಂಡ್ದು ಎಕ್ಸ್ಟೆಂಡರ್ ಹಾಕ್ಸಿದ್ದೆ, ಎಲ್ಲೋ ಬಿದ್ದೋಗಿದೆ ಅನಿಸುತ್ತೆ. ನಾನು ಈಗ ನೋಡಿದೆ. ಓಕೆ, ಏನಿದೆ ಜಾಗ ನೋಡಿ ಫ್ರೆಂಡ್ಸ್, ಬ್ಯೂಟಿಫುಲ್. ಯಾವುದೋ ಒಂದು ಚಿಕ್ಕ ಊರಿದೆ ಇಲ್ಲಿ ಮುಂದೆ. ಬೈಕ್ ಮುಂದೆ ನಿಂತಿದೆ, ಯಾರೂ ಇಲ್ಲ ಸುತ್ತ, ನಾನು ಒಬ್ಬನೇ. ಮೋಸ್ಟ್ಲಿ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಡೈರೆಕ್ಟ್ ಸನ್ರೈಸಿಗೆ ಬರ್ತೀನಿ ಅನಿಸ್ತಿದೆ. ಬಿಕಾಸ್ ಅಲ್ಲಿ ಟೈಮ್ ಲ್ಯಾಪ್ಸ್ ಹಾಕಿ ಬೈಕ್ ಇಟ್ಟು ಇಲ್ಲಿಟ್ರೆ ಸಕ್ಕದಾಗಿ ಬರುತ್ತೆ ಅನಿಸ್ತದೆ. ಅಥವಾ ಪ್ರಾಬ್ಲಿ ಸನ್ಸೆಟ್ಟಿಗೂ ಸಹ ಬರ್ಬೋದು ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ಆಗಲೇ ಹೇಳ್ದಂಗೆ ಎಕ್ಸಾಕ್ಟ್ ಆಪೋಸಿಟ್ ಇರುತ್ತೆ. ಆಲ್ ದ ಫೈನೆಸ್ಟ್. ಜಸ್ಟ್ ಹ್ಯಾಪಿ. ಓಕೆ ಫ್ರೆಂಡ್ಸ್, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡಿ ಹೊರಡ್ತೀನಿ. ತುಂಬ ಚೆನ್ನಾಗಿತ್ತು ಇವತ್ತು. ಫ್ರೆಂಡ್ಸ್, ಓಡ್ತಾ ಇದ್ದೀನಿ ಇಲ್ಲಿಂದ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಚೆನ್ನಾಗಿದೆ ಜಾಗ, ಯಾರೂ ಇರಲ್ಲ. ಸೊ ಒಂದು ರೀತಿ ಅಡ್ವಾಂಟೇಜು, ಒಂದು ರೀತಿ ಡಿಸಡ್ವಾಂಟೇಜ್ ಇದು. ಸೊ ನಿಮ್ಮೇಲೆ ಹೋಗುತ್ತೆ. ನನಗಿಷ್ಟ ಕ್ರೌಡೆಡ್ ಪ್ಲೇಸ್ ಹೋಗ್ಲಿಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಈ ಥರ ಕಾಮ್ ಸೆರೇನ್, ತುಂಬ ಕಾಮಾಗಿದೆ, ಚೆನ್ನಾಗಿದೆ. ಇದು ಯಾವುದೋ ಬೇರೆ ದಾರಿ ಆ್ಯಕ್ಚುಲಿ. ನಾನು ಬಂದಿದ್ದು ಬೇರೆ ರೋಟು. ಈ ಕಡೆನೂ ಒಂದು ದಾರಿ ಕಾಣಿಸ್ತದೆ. ಬೆಟ್ಟ ಇಳಿದೆ, ಸಿಮೆಂಟ್ ರೋಡಿಗೆ ಕರ್ಕೊಂಬಂತು. ಇದು ತುಂಬ ಹತ್ರ ಅನಿಸುತ್ತೆ. ಇದು ನೀವು ಈಸಿಯಾಗಿ ಹೋಗ್ಬೋದಿದ್ರೆ ಇಲ್ಲಿ ಹೋಗ್ಬೋದು. ನಾನು ಕಾಡು ದಾರಿಲಿ ಬಂದೆ, ನಂಗೆ ಅದು ಜಾಸ್ತಿ ಇಷ್ಟ ಆಯಿತು. ಇದು ತುಂಬ ಹತ್ರ ಆ್ಯಕ್ಚುಲಿ.
ಕಡೆಯಿಂದ ಬಂದರೆ ಏನೊಂದು 2 ಮಿನಿಟ್ಸಲ್ಲಿ ನೀವು ನಾನೇನು ಲಾಸ್ಟಲ್ಲಿ ಬೆಟ್ಟ ಹತ್ತಿದೆ ಅದು ಬರೀ 2 ಮಿನಿಟ್ಸಲ್ಲಿ ರೀಚ್ ಆಗ್ಬೋದು.